ಓಂ ಶ್ರೀ ಚಾಮುಂಡೇಶ್ವರ್ಯೈ ನಮಃ. ಶಕ್ತಿಯ ಸ್ವರೂಪಿಣಿ ದುರ್ಗಾದೇವಿ, ಮಹಿಷಾಸುರಮರ್ಧಿನಿ ಜಗದಂಬೆ, ನಿನ್ನ ಕೃಪೆಯಿಂದ ಈ ಕಥೆ ಪ್ರಾರಂಭವಾಗಲಿ. ನಿನ್ನ ಮಹಿಮೆಯಿಂದ ಈ ಕಾವ್ಯ ಹರಿದು ಹೋಗಲಿ. ದಕ್ಷಿಣದ ದಿವ್ಯ ಭೂಮಿ. ಭಾರತ ಖಂಡದ ದಕ್ಷಿಣ ದಿಕ್ಕಿನಲ್ಲಿ ಪರ್ವತಗಳ ನೆರಳಲ್ಲಿ, ನದಿಗಳ ನಾದದಲ್ಲಿ, ಹಸಿರು ಹೊಲಗಳ ನಡುವೆ ಹೊಳೆಯುತ್ತಿದ್ದ ಒಂದು ಪವಿತ್ರ ನಾಡು. ಅದು ಮೈಸೂರು. ಆ ನಗರವು ಸಾಮಾನ್ಯವಲ್ಲ, ಅದು ದೇವಿಯ ಕೃಪೆಯಿಂದ ಪವಿತ್ರವಾದ ಭೂಮಿ. ಅಲ್ಲಿ ಜನರು ಧರ್ಮವನ್ನು ಪಾಲಿಸುತ್ತಿದ್ದರು, ಸಂಸ್ಕೃತಿಯನ್ನು ಕಾಪಾಡುತ್ತಿದ್ದರು, ಭಕ್ತಿಯನ್ನು ಬದುಕಿಸುತ್ತಿದ್ದರು. ರಾಜಮನೆತನದ ವೈಭವ. ಆ ನಾಡಿನ ಮಧ್ಯದಲ್ಲಿ ಆಕಾಶ ಮುಟ್ಟುವಂತೆ ನಿರ್ಮಿಸಲ್ಪಟ್ಟಿದ್ದ ಮೈಸೂರ್ ಪ್ಯಾಲೇಸ್. ಅದು ಕಲ್ಲಿನ ಕಟ್ಟಡವಲ್ಲ, ಅದು ರಾಜರ ಶೌರ್ಯ, ಕಲಾವಿದರ ಕಲೆ, ಭಕ್ತರ ನಂಬಿಕೆಯ ಪ್ರತೀಕ. ರಾತ್ರಿ ಸಮಯದಲ್ಲಿ ಸಾವಿರಾರು ದೀಪಗಳು ಹೊಳೆಯುತ್ತಿದ್ದಾಗ ಅದು ದೇವಲೋಕದಂತೆ ಪ್ರಕಾಶಿಸುತ್ತಿತ್ತು. ವಾಡೆಯರ್ ವಂಶೋದ್ಭವ. ಆ ರಾಜ್ಯವನ್ನು ಆಳುತ್ತಿದ್ದ ಮಹಾನ್ ವಂಶ. ಆ ವಂಶದ ರಾಜರು ನ್ಯಾಯಪ್ರಿಯರು, ಧರ್ಮನಿಷ್ಠರು. ಒಬ್ಬ ಮಹಾರಾಜನು ಪ್ರತಿದಿನ ಬೆಳಗ್ಗೆ ದೇವಿಯ ಮುಂದೆ ನಿಂತು ಪ್ರಾರ್ಥಿಸುತ್ತಿದ್ದ, ಓ ಅಂಬೆ, ನನ್ನ ರಾಜ್ಯದಲ್ಲಿ ಸದಾ ಶಾಂತಿ ಇರಲಿ. ಚಾಮುಂಡಿ ಪರ್ವತ ಮಹಿಮೆ. ಆ ನಗರವನ್ನು ಕಾಪಾಡುವಂತೆ ನಿಂತಿದ್ದ ಚಾಮುಂಡಿ ಬೆಟ್ಟ. ಅದರ ಮೇಲೆ ಪ್ರಕಾಶಿಸುತ್ತಿದ್ದ ಚಾಮುಂಡಿ ದೇವಸ್ಥಾನ. ಅಲ್ಲಿ ವಾಸಿಸುತ್ತಿದ್ದಳು ಜಗದಂಬೆ ಚಾಮುಂಡೇಶ್ವರಿ. ಅವಳು ಶಕ್ತಿ, ಅವಳು ಕರುಣೆ, ಅವಳು ಧರ್ಮದ ದೀಪ. ಮಹಿಷಾಸುರನ ಉದಯ. ಕಾಲಚಕ್ರ ತಿರುಗಿತು. ಅಂಧಕಾರದ ಯುಗದಲ್ಲಿ ಹುಟ್ಟಿದನು ಮಹಿಷಾಸುರ. ಅವನ ಬಲ ಅಪಾರ, ಅವನ ಅಹಂಕಾರ ಅಸೀಮ. ನಾನೇ ಈ ಜಗತ್ತಿನ ಅಧಿಪತಿ ಎಂದು ಅವನು ಘರ್ಜಿಸಿದ. ದೇವತೆಗಳು ಭಯಗೊಂಡರು, ಭೂಮಿ ನಡುಗಿತು. ದೇವಿಯ ಅವತಾರ. ದೇವತೆಗಳು ಒಂದಾಗಿ ಪ್ರಾರ್ಥಿಸಿದರು, ಅಮ್ಮ, ನಮ್ಮನ್ನು ರಕ್ಷಿಸು ಅಂದಾಗ ಒಂದು ದಿವ್ಯ ಶಕ್ತಿ ಪ್ರತ್ಯಕ್ಷವಾಯಿತು. ಚಾಮುಂಡೇಶ್ವರಿ. ಸಿಂಹದ ಮೇಲೆ ಸವಾರಿ, ಕೈಗಳಲ್ಲಿ ಶಸ್ತ್ರಗಳು, ಮುಖದಲ್ಲಿ ದಿವ್ಯ ಕಾಂತಿ. ಅಧರ್ಮ ನಾಶವಾಗಬೇಕು ಎಂದು ಅವಳು ಘೋಷಿಸಿದಳು. ಯುದ್ಧದ ಪ್ರಾರಂಭವಾಯಿತು. ಭೂಮಿ ಕಂಪಿಸಿತು. ಮಹಿಷಾಸುರ ಮತ್ತು ದೇವಿಯ ನಡುವೆ ಭೀಕರ ಯುದ್ಧ ಪ್ರಾರಂಭವಾಯಿತು. 9 ದಿನಗಳು, 9 ರಾತ್ರಿಗಳು. ಪ್ರತಿದಿನವೂ ಹೊಸ ರೂಪದಲ್ಲಿ ದೇವಿ ಯುದ್ಧವಾಡಿದರು. ವಿಜಯದ ಘಳಿಗೆ. 10ನೇ ದಿನ. ಸೂರ್ಯೋದಯದೊಂದಿಗೆ ಹೊಸ ಆಶೆ ಹುಟ್ಟಿತು. ದೇವಿ ತನ್ನ ತ್ರಿಶೂಲವನ್ನು ಎತ್ತಿ ಮಹಿಷಾಸುರನನ್ನು ಸಂಹರಿಸಿದಳು. ಧರ್ಮವೇ ಜಯ ಎಂದು ದೇವತೆಗಳು ಘೋಷಿಸಿದರು. ಅದೇ ವಿಜಯದಶಮಿ. ಹಬ್ಬದ ಆರಂಭ. ಆ ದಿನದಿಂದಲೇ ಆ ನಾಡಿನಲ್ಲಿ ದಸರಾ ಹಬ್ಬ ಪ್ರಾರಂಭವಾಯಿತು. ಪ್ರತಿ ವರ್ಷ ಜನರು ದೇವಿಯನ್ನು ಸ್ಮರಿಸಿ ಈ ಹಬ್ಬವನ್ನು ಆಚರಿಸುತ್ತಿದ್ದರು. ಪರಂಪರೆಯ ಬೆಳಕು. ಕಾಲ ಬದಲಾಗಿತು, ರಾಜರು ಬದಲಾದರು, ಆದರೆ ಪರಂಪರೆ ಉಳಿಯಿತು. ಮೈಸೂರು ಇಂದಿಗೂ ದಸರಾ ಹಬ್ಬವನ್ನು ಅದೇ ಭಕ್ತಿ, ಅದೇ ವೈಭವದಿಂದ ಆಚರಿಸುತ್ತಿದೆ.